ಪಾಪ ಮಾಡಿದೆ ಅಂತ ನಂಗೆ ಈ ತರ ಹೊಡಿತಿದ್ದೀರಾ? ನಂಗಂತೂ ಈ ಜೀವನನೇ ಸಾಕಾಗಿ ಹೋಗ್ಬಿಟ್ಟಿದೆ. ಏನಾಯ್ತವ? ಯಾಕೆ ಅಳ್ತಾ ಇದೀಯಾ? ನನ್ ಗಂಡ ಕುಡ್ಕೊಂಡ್ ಬಂದಿದ್ದಾರೆ ಬಾವ. ಇದೇನ್ ಹೊಸ್ತೆ? ಸಾಲದಕ್ಕೆ ಅದ್ಯಾವ್ದೋ ಮೋರಿಗೆ ಬಿದ್ದು ಶರ್ಟ್ನೆಲ್ಲ ಗಲೀಜ್ ಮಾಡ್ಕೊಂಡ್ ಬಂದಿದ್ದಾರೆ. ಅದು ಏನು ಹೊಸ್ತ? ಶರ್ಟ್ ಕೊಡು ಅಂತ ಒಂದೇ ಸಮ ಗಲಾಟೆ ಮಾಡ್ತಿದ್ದಾರೆ. ಇದು ರುದ್ರಪಾವನ್ ಶರ್ಟ್ ಅಂತ ಹೇಳಿದ್ರು ಅರ್ಥನೇ ಮಾಡ್ಕೊತಿಲ್ಲ. ಮುಟ್ಬೇಡಿ ಅಂದಿದ್ದಕ್ಕೆ ನನ್ ಕೆನ್ನೆಗೆ ಹೊಡೆದು ಬಿಟ್ರು. ನಿನ್ ಜನ್ಮಕ್ಕೆ ಅದ್ ಏನಂತ ಉಪ್ಪುಡಿಯೋ ದರಿದ್ರ ನೀನು. ಹೆಣ್ಮಗಿ ಮೇಲೆ ಕೈ ಮಾಡ್ತಿಲ್ಲ, ನಾಚಿಕೆ ಆಗಕ್ಕಿಲ್ವಾ ನಿಂಗೆ? ನಾನು ಯಾವಾಗಮ್ಮಿ ಕೈ ಮಾಡಿದೆ? ಇವಾಗ ತಾನೇ ಹೊಡೆದ್ರಲ್ರಿ. ಆಹಾ, ಇದಕ್ಕೆ ಹೇಳೋದು ಕುಡುಕರ ಸವಾಸ ಅಂತ. ನಿನಗೆ ಹೊಡೆದಿದ್ರೆ ಮರ್ತೋಗ್ಬಿಟ್ಟ ನೋಡವ. ಹೊಟ್ಟೆ ತುಂಬಾ ಎಣ್ಣೆ ಇದ್ದಾಗ ತಲೆಯಲ್ಲಿರೋ ಬುದ್ಧಿ ಲದ್ದಿ ತಿನ್ನಕ್ ಹೋಯ್ತದೋ ಏನೋ. ಅಪ್ಪಯ್ಯ, ನೀವೇನೇ ಹೇಳಿ, ಈ ರುದ್ರಮ್ಮವನು ನಂಜಮ್ಮವನು ಅಣ್ಣ ತಮ್ಮಂದಿರಂದ್ರೆ ನಂಬದಕ್ಕೆ ಆಗಕ್ಕಿಲ್ಲ. ಹೂ ಕಣವ, ನಮ್ ರುದ್ರಂಗೂ ಈ ನಂಜಂಗೂ ಭೂಮಿ ಆಕಾಶದಷ್ಟು ವ್ಯತ್ಯಾಸ ಐತೆ. ಮೂರ್ ಜನ ರುದ್ರನ್ ನೋಡಿದ್ರೆ ಕೈ ಮುಗಿತಾರೆ, ಇವನನ್ನ ನೋಡಿದ್ರೆ ಥೂ ಅಂತ ಉಗಿತಾರೆ. ನೀನಾಗೋದಕ್ಕೆ ಇವನ್ ಜೊತೆ ಸಂಸಾರ ಮಾಡ್ತಾ ಇದೀಯಾ? ನನ್ನಂತವಳೇನಾದ್ರೂ ಆಗಿದ್ರೆ ಇವನ್ ಸವಾಸನೆ ಬೇಡ ಅಂತ ಓಡೋಗ್ತಿದ್ರು. ಹುಡುಕ್ ನನ್ ಮಗನ್ ತಂದು. ಅಯ್ಯೋ, ನಿಮ್ದಮ್ಮಯ್ಯ ಅಂತೀನಿ. ನನ್ ಗಂಡಂಗೆ ಹಿಂಗೆಲ್ಲ ಬೈಬೇಡಿ, ಕೇಳಕ್ ತುಂಬಾ ಹಿಂಸೆ ಆಗುತ್ತೆ. ನೋಡಿದ್ಯೇನೋ ಎಂತ ಒಳ್ಳೆ ಹೆಣ್ಮಗ. ಅವಳ ಹಣೆ ಬರದಲ್ಲಿ ಏನ್ ಬರ್ದಿತ್ತೋ ಏನೋ, ಹೋಗಿ ಹೋಗಿ ನಿನ್ನಂತವನ್ ಕಟ್ಕೊಂಡಿದ್ದಾಳೆ. ನನ್ ಹಣೆ ಬರ ಕೆಟ್ಟು ಇವನ ಮದ್ವೆ ಆಗಿಲ್ಲ. ಆ ಭುವನೇಶ್ವರಿ ಹಣೆ ಬರನ ಕೆಡ್ಸೋಕೆ ಅಂತ ಇವನ ಮದ್ವೆ ಆಗಿ ಬಂದಿದ್ದೀನಿ. ನನ್ ಸೇಡಿನ ಬೆಂಕಿಲಿ ಅವಳನ್ನ ಸುಡೋದಕ್ಕೆ ಅಂತ ಮದ್ವೆ ಆಗಿ ಬಂದಿದ್ದೀನಿ. ಅಲ್ಲ ರೀ, ನೀವ್ ಕೇಳ್ದಂಗೆಲ್ಲ ಕಾಸು ಕೊಡ್ತೀನಿ. ನನ್ನ ಹತ್ರನೇ ಕಾಸು ಇಸ್ಕೊಂಡು ಕುಡ್ಕೊಂಡ್ ಬಂದು ನನ್ಗೆ ಹೊಡಿತೀರಲ್ಲ, ಇದ್ ನ್ಯಾಯನಾ? ಅಯ್ಯೋ ಬಿಡವ, ಸುಂಕದವನ್ ಮುಂದೆ ಸುಖ ದುಃಖ ಹೇಳ್ಕೊಂಡಂಗೆ ನೀನ್ ಈ ಕುಡ್ಕಂತವ ನ್ಯಾಯ ಅನ್ಯಾಯ ಕೇಳ್ತಿದ್ಯಾ?